ಈ ಸಲ ನಮ್ಮ ಸಂಡೇ ಪಿಕ್ನಿಕ್ಕು ಹಚ್ಚ ಹಸಿರಿಂದ ಕೂಡಿತ್ತು. ಮಲೆನಾಡು ಅಂದ್ಕೊಂಡ್ರ? ಖಂಡಿತ ಅಲ್ಲ. ಮಲೆನಾಡಿಗೆ ಸರಿಸಾಟಿ ಆಗೋವಂಥ, ಮಲೆನಾಡನ್ನು ನಮಗೆ ನೆನಪು ಮಾಡುವಂತಹ ಈ ಜಾಗಕ್ಕೆ ಇವತ್ತು ನಾವು ಹೋಗಿದ್ವಿ. ಅದ್ಯಾವ್ದು ಗೊತ್ತಾ? ನಮ್ಮ ಊರ ಹತ್ರನೇ ಇರೋ ಜಲಶಂಕರ ದೇವಸ್ಥಾನ ನಮ್ಮ ಗದಗ ಡಿಸ್ಟಿಕಲ್ಲೇ ಇರೋದು. ಹಚ್ಚ ಹಸಿರಿಂದ ಕೂಡಿರೋ ಈ ಸುಂದರವಾದ ಪ್ರಕೃತಿ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಸಣ್ಣವ್ರಿಗೆ, ದೊಡ್ಡವ್ರಿಗೆ, ಎಲ್ಲರಿಗೂ. ಈ ಸುಂದರವಾದ ಜಾಗನ ನೋಡಿದ ಮೇಲೆ ನನಗೊಂದು ಕವಿತೆ ನೆನಪಾಯಿತು. ತಂಗಾಳಿಯ ತಂಪಿಗೆ ಮೈತೋಗಿ, ಜಡಿಮಳೆಗೆ ಮೈಮಿಂದು, ವನದ ಸುವಾಸನೆಗೆ ಮನಸೋತು, ಹಚ್ಚ ಹಸಿರ ಸೌಂದರ್ಯವ ಆಸ್ವಾದಿಸಿ, ಮನದಲ್ಲೇನೋ ಹರುಷ, ಮೊಗದಲ್ಲೊಂದು ಮಂದಹಾಸ. ಜಲಶಂಕರ ಹೆಸರೇ ಹೇಳೋ ಥರ ಇಲ್ಲಿ ಶಿವಲಿಂಗು ಇನ್ನೊಂದು ಗುಡಿ ಇತ್ತು. ಗುಡಿ 100 ವರ್ಷದ ಹಳೇದಾಗಿತ್ತಿದು. ನಾವು ದೇವ್ರ ದರ್ಶನ ಮಾಡಿದ್ವಿ, ಮಂಗಳಾರತಿ ತೊಗೊಂಡ್ವಿ, ತೀರ್ಥ ತೊಗೊಂಡ್ವಿ, ಶಂಕರನ ದರ್ಶನ ಆಯಿತು. ಈಗ ಜಲ, ಇಲ್ಲಿ ಗುಡ್ಡದ ಕೆಳಗಡೆಯಿಂದ ನೀರು ಬರುತ್ತೆ. ಅದಕ್ಕೆ ಇದ್ರ ಹೆಸರು ಜಲಶಂಕರ ಅಂತ.